Good evening, yes. One and all. I am Kavya P. Hegde, Secretary of Alumni Association, PG Studies and Commerce. I welcome you all to the special lecture, COVID-19, Exam Preparation and Way Ahead. This special lecture is organized by the Department of PG Studies and Commerce, University College, Bangalore, and Alumni Association of PG Studies and Commerce. To begin with the lecture, I request Dr. A. Siddiq, Coordinator of Department of PG Studies and Commerce, to give the prologue and welcome the gathering of today. Good evening all. Am I audible to you all? Yes, sir. Yes. Good evening to everybody present over this virtual platform. The very outset. Good evening. This is a very good opportunity for all of us to come together on this platform, though we are stationed in different places. It's more than 5 months after meeting our students in the classroom. All of us know the entire story of COVID-19 and its impact on education and its delivery channels. The current pandemic is not only seen affecting health of the citizens in the country, but is also seen hindering various industries and shaking them to their roots. The national lockdown and the ascending health crisis were striking the education of the students as well, with their educational institutions being shut and their syllabi stranded until the industry decided to initiate a revolution ahead. Reinventing their radicals and making a conscious choice to grow even in the time of crisis, the educational institutions decided to digitalize the sector. Educational reforms in India in the COVID-19 era seems to be a live example of how we need truly is the mother of invention or reinvention. In this scenario, allowing educational institutions to adopt online learning and infuse a virtual study culture, the pandemic is already steering the sector forward with technological innovation and advancements. It's important to recognize that these are challenging times that you could not have prepared for. It's okay if this had an impact on how you are feeling about your exams. It's completely normal, but there are something that might be useful to keep in mind, like focusing on what is more important, trying to create a routine and study space, asking the support from those who live with, etc. On this occasion, I would like to compliment the Alumni Association of the Department of PG Studies and Commerce for creating a platform to fill the confidence in the minds of the students to write their examinations shortly. Today, we have a timely and a very important presentation on COVID-19 exam preparation and way ahead. On this occasion, we are very much delighted to have Sri Ravichandra, a well-known advocate from Mangalore and the syndicate member of Mangalore University, as a chief guest for this program. Sir, your presence on this digital platform will definitely inspire and motivate our students, and we are very lucky to have you here. On behalf of University College Mangalore, Department of PG Studies in Commerce, Alumni Association of Department of PG Studies in Commerce, and all the students, I cordially welcome you, sir. This program is presided over by Dr. Uday Kumar M.A., the principal of this college and a true visionary who is responsible for the overall progress of the college and a guiding spirit behind all our academic activities. On behalf of Department of PG Studies and Commerce, Alumni Association of the Department, and all the students, I cordially welcome you, sir. ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಚಟುವಟಿಕೆಗಳಿಗೆ ಒಂದು ಮಾರ್ಗದರ್ಶಕರಾಗಿ ಇರುವಂತವರು ನಮ್ಮ ಮಂಗಳೂರು ವಿಶ್ವವಿದ್ಯಾನಿಲಯದ ಈಗ ಸಿಂಡಿಕೇಟ್ ಸದಸ್ಯರಾಗಿರುವಂತಹ ಹಾಗೂ ಮಂಗಳೂರಿನ ಹಿರಿಯ ನ್ಯಾಯವಾದಿಗಳು ಆದಂತಹ ಶ್ರೀಯುತ ರವಿಚಂದ್ರ ಅವರು. ಸರ್, ತಾವು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಮಂಗಳೂರು ವಿಶ್ವವಿದ್ಯಾನಿಲಯ ಹಳೆ ವಿದ್ಯಾರ್ಥಿಗಳ ಸಂಘ, ಕಾಮರ್ಸ್ ಡಿಪಾರ್ಟ್ಮೆಂಟ್ ಸೇರಿದಂತೆ
ಇವತ್ತಿನ ಕೊರೋನಾ ಸಂದರ್ಭದಲ್ಲಿ ವಿಶೇಷವಾಗಿ ಕಳೆದ ಹಲವು ದಿನಗಳಿಂದ ನಮ್ಮ ದೇಶ ವಿದ್ಯಾರ್ಥಿಗಳು ಮತ್ತು ಸಮಾಜ ಕೊರೋನಾ ವಿರುದ್ಧ ಬಹಳ ದೊಡ್ಡ ಹೋರಾಟವನ್ನು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಆತ್ಮಸ್ಥೈರ್ಯವನ್ನು ತುಂಬುವ ದೃಷ್ಟಿಯಿಂದ ಬಹಳೊಂದು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ವಿಶ್ವವಿದ್ಯಾಲಯ ಕಾಲೇಜು ಆಯೋಜನೆ ಮಾಡಿದೆ. ಆಯೋಜನೆ ಮಾಡಿರತಕ್ಕಂಥ ಈ ಯೂನಿವರ್ಸಿಟಿ ಕ್ಯಾಂಪಸ್ನ ಪ್ರಾಂಶುಪಾಲಕರ ಮಾನ್ಯ ಉದಯ ಕುಮಾರ್ ಹೆಗತೂರ್ ಅವರೇ, ಇಂದಿನ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಧೈರ್ಯ ಸ್ಫೂರ್ತಿಯನ್ನು ತುಂಬಲಿಕ್ಕೆ ಆತ್ಮೀಯರಾಗಿರುವಂತಹ ಶ್ರೀಮತಿ ಮಮತಾ ಆಚಾರ್ಯ ಅವರೇ, ಈ ಕಾರ್ಯಕ್ರಮ ಯೋಜನೆ ಮಾಡಿರ್ತಕ್ಕಂಥ ವೆಂಕಟೇಶ್ ನಾಯಕ್ ಅವರೇ, ಕಾವ್ಯ ಅವರೇ, ಸಿದ್ದಿಕ್ ಅವರೇ, ಎಲ್ಲರಿಗೂ ಮೊದಲನೇದಾಗಿ ತುಂಬ ಹೃದಯ ಧನ್ಯವಾದ ಹೇಳ್ತಾ ಇದ್ದೀನಿ. ನಮ್ಮ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಇವತ್ತಿನ ವಿಶ್ವ ಕಂಡ ಮಹಾಮಾರಿಯಿಂದ ಹೊರಬಂದು ಒಂದು ಒಳ್ಳೆಯ ವಿದ್ಯಾರ್ಥಿಗಳಾಗಿ ತಮ್ಮ ಪರೀಕ್ಷೆಯನ್ನು ಬರೆಯುವ ಅಗತ್ಯತೆ ಇದೆ. ಅದಕ್ಕೋಸ್ಕರ ಯೂನಿವರ್ಸಿಟಿ ಬಹಳ ಎಲ್ಲಾ ಪ್ರಯತ್ನವನ್ನು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಮನೋಸ್ಥೈರ್ಯವನ್ನು ತುಂಬುವ ಕೆಲಸವನ್ನು ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಶ್ರೀಮತಿ ಮಮತಾ ಆಚಾರ್ಯ ಅವರು ಈ ವಿಷಯದಲ್ಲಿ ಹೆಚ್ಚಿನ ಬೆಳಕನ್ನು ಚೆಲ್ಲುವರಿದ್ದಾರೆ. ಎಲ್ಲರೂ ಇದರ ಪ್ರಯೋಜನ ಪಡೆಯಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಮಾತನಾಡಿ. ಥ್ಯಾಂಕ್ ಯು ಸರ್ ಫಾರ್ ಯುವರ್ ವರ್ಡ್ಸ್. Now we have with us the resource person, and it's my privilege to introduce Madam Srimati Mamata Achar. She completed her schools at St. Agnes, graduated from Kendra First Grade College, Mangalore, post-graduated in psychology and counseling from Roshni Nilaya, and MBA from National Institute of Management, Maharashtra, and she is specialized in psychotherapy. She is experienced in couple counseling, specialized in psychotherapy, worked at St. Aloysius as a student counselor, visiting counselor for hospitals, worked at Sanatani Infertility Center, Bendurwell, and she is also a member of Arush, an NGO for conducting workshops on learning disability, and at present she is working as a counselor at Mangalore University, Konaje. It's our privilege, madam, to have you with us, and now I request you to kindly proceed with the program. Thank you, madam. Thank you for the lovely introduction. That was nice of you. Hello and good evening, dear students. Namaste. You all look so vibrant, full of hopes, with all dreams to be realized, aspirations to be fulfilled, like the butterfly with colored wings, ready to take off, right, into this wide, beautiful world. This pandemic, COVID-19 as we call it, has given us positive and negative things together. We all are more aware of the negative things. They are aware of the negative things. But the positive things are, we have more time with us. We get to sit with our family. We get to know our friends better. We get to have good food from home. All these things are the positive things. So, as a counselor, I feel we should concentrate only on the positive things rather than the negative. So, let us enjoy. ಒಂದು ಕಡೆಯಿಂದ ಪ್ಯಾಂಡಮಿಕ್ನ ನಕಾರಾತ್ಮಕ ಸಂಗತಿಗಳಿರುವಾಗ ಸಕಾರಾತ್ಮಕ ಏನಿದೆ ಅದನ್ನು ನಾವು ನಮ್ಮೊಳಗೆ ಹೀರಿಕೊಳ್ಳೋಣ. ದಟ್ ಇಸ್ ಎಂಜಾಯ್ ದ ಪಾಸಿಟಿವ್ ಥಿಂಗ್. ಸೊ ಇನ್ನು ಕೆಲವೇ ಸಮಯದಲ್ಲಿ, ಇನ್ ಅ ಫ್ಯೂ ಮಂತ್ಸ್ ಫ್ರಮ್ ನಾವ್, ಯು ವಿಲ್ ಹ್ಯಾವ್ ಅ ಹಾರ್ಡ್ ಅರ್ನ್ಡ್ ಡಿಗ್ರಿ ವಿತ್ ಯು, ರೈಟ್ ಸ್ಟೂಡೆಂಟ್? ಯು ವಿಲ್ ಹ್ಯಾವ್ ಅ ಹಾರ್ಡ್ ಅರ್ನ್ಡ್ ಡಿಗ್ರಿ ವಿತ್ ಯು ನಾವ್ ಟು ಗೋ ಇನ್ ಟು ದಿಸ್ ವರ್ಲ್ಡ್ ಫಾರ್ ಆಲ್ ದ ಆಪರ್ಚುನಿಟೀಸ್. ಈಸ್ ದಟ್ ಡಿಗ್ರಿ ಇನ್ ಆ? That is the question. Our degree is like a pizza base. I'm sure all of you will like pizzas, right? Our degree is like a pizza base. But what is a pizza base without the toppings? You need toppings to make it more attractive, tasty, and colorful. The same is with our degree. We need our degree to be more colorful, attractive. How do we do this? This we can do with our personality, positive thinking, smartness,
body language and the communication skills. Communication skills are also so important. For example, yesterday when Kavya Hegde called me, actually I was really busy. I couldn't take the take today's time. But still, just because of a communication skill, I had to agree. That is the power of communication. That is the power of good talk. Congratulations, Kavya. You will go a long way, girl. So, all these things make our degree really valuable, attractive, and value added. So, how many with this degree you can go a long way, right? Now, how to do well in exams? To get a good degree for all these top things, value added aspects, you need good degree also. How to do well in exams, how to prepare an exam. First of all, pariksha anta helidre kudle ellarigu ondu hedrike. One class inda shuru aagtade adu. Pariksha bantu channa maadi odu, pariksha bantu channa maadi odu, bari bari ant heli. Adre aa hedrike anta helidanna nammolaginda naavu tegdu haakbeku shuruvige. ಹೇಗೆ ಅದನ್ನು ನಾವು ತೆಗೆದುಹಾಕುದು? ನಮ್ಮ ತಯಾರಿಯಿಂದ. ಪರೀಕ್ಷೆ ಅಂತ ಹೇಳುದು ಒಂದು ಪರೀಕ್ಷೆಗೆ ಆಗುವಾಗ ಓದುದಲ್ಲ, ಅದಕ್ಕಿಂತ ಮುಂಚೆಯೇ ಶುರು ಮಾಡಿದ್ರೆ ಅದೊಂದು ನಿರಂತರ ಪ್ರಕ್ರಿಯೆ. ಪರೀಕ್ಷೆ ಅಂತ ಹೇಳುದು ನಿರಂತರ ಪ್ರಕ್ರಿಯೆ. ಶುರುವಿಂದ ಓದಿದ್ರೆ ನಮ್ಗೆ ಆ ಕಡೆಯ ನಿಮಿಷದ್ದು ಆಂಗ್ಸೈಟಿ ಆತಂಕಗಳು ಇರುವುದಿಲ್ಲ, ಚಿಂತೆಗಳು ಯಾವುದೂ ಇರುವುದಿಲ್ಲ. ಅದನ್ನು ನಾವು ಗೆಲ್ಲಬೇಕು. ಅದು ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಉಂಟು? ಫಸ್ಟ್ ನಾವು ಸಕ್ಸಸ್ಫುಲ್ ಆಗ್ಬೇಕಿದ್ರೆ ಆ ಸಕ್ಸಸ್ ಅನ್ನು ನಾವು ವಿಜುವಲೈಸ್ ಮಾಡಿಕೊಳ್ಬೇಕು. ನಾವು ಯಾವುದನ್ನು ವಿಜುವಲೈಸ್ ಮಾಡ್ತೇವೆ ಆ ಸಕ್ಸಸ್ ಅನ್ನು ಅದನ್ನು ನಮ್ಮ ಬ್ರೈನ್ ಹೀರಿಕೊಳ್ತದೆ. ಬ್ರೈನ್ ಗೆಟ್ಸ್ ಯೂಸ್ ಟು ವಾಟ್ ಎವರ್ ಯು ಫೀಡ್. ಸೊ ಕೀಪ್ ಫೀಡಿಂಗ್ ಸಕ್ಸಸ್, ಕೀಪ್ ಫೀಡಿಂಗ್ ದ good things into your brain, positivity into your brain. That the brain will absorb and it will get used to being successful, and you can work, it will help you to work towards being successful. Namma adakke now shuruvige we should dream success. Namma preetiya nechina ಮಾಜಿ ದಿವಂಗತ ರಾಷ್ಟ್ರಪತಿಗಳಾದ ಅಬ್ದುಲ್ ಕಲಾಂನವರು ಹೇಳಿದ್ದಾರೆ, ನಾವು ರಾತ್ರಿ ಕಾಣುವ ಕನಸು ಕನಸಲ್ಲ, ಹಗಲು ಕನಸು ಕಂಡು ಅದನ್ನು ನಾವು ಚೇಂಜ್ ಮಾಡಬೇಕು. ಚೇಂಜ್ ಯುವರ್ ಡ್ರೀಮ್ ವಿಚ್ ಯು ಸೀ ಇನ್ ದ ಡೇ ಟೈಮ್. ಸೊ ಹೌ ಕ್ಯಾನ್ ಯು ಸ್ಟಡಿ? ಹಾಗೆಂತ ಬರೀ ಕನ್ಕಂಡ್ರೆ ಆಗೋದಿಲ್ಲ, ಅದಕ್ಕೆ ತಕ್ಕಂತ ಪ್ರಯತ್ನವೂ ಮಾಡಬೇಕು, ಹೌದಲ್ವಾ? ಪ್ರತಿ ದಿನ ಬೆಳಿಗ್ಗೆ ನಮ್ಮ ಮನಸ್ಸಿನಲ್ಲಿ ಎರಡು ದೇರ್ ಆರ್ ಟೂ ಬುಲ್ಸ್ ಫೈಟಿಂಗ್ ಇನ್ ಅವರ್ ಮೈಂಡ್ ಎವ್ರಿ ಮಾರ್ನಿಂಗ್, ದ ಪಾಸಿಟಿವ್ ಬುಲ್ ಆ್ಯಂಡ್ ದ ನೆಗೆಟಿವ್ ಬುಲ್. ನಾವು ಯಾವುದಕ್ಕೆ ಜಾಸ್ತಿ ಫೀಡ್ ಮಾಡ್ತೇವೆ, ಯಾವುದಕ್ಕೆ ಜಾಸ್ತಿ ಮೇವು ಹಾಕ್ತೇವೆ, ಆ ಎತ್ತು ಗೆಲ್ತದೆ. ಪಾಸಿಟಿವ್ ಥಿಂಗ್ಸ್ ಇಫ್ ಯು ಫೀಡ್ ಇನ್ ಟು ಯುವರ್ ಬ್ರೈನ್, ದ ಪಾಸಿಟಿವ್ ಬುಲ್ ವಿಲ್ ವಿನ್. ಇಫ್ ಯು ಥಿಂಕ್ ನೆಗೆಟಿವ್, ಐ ಕೆನಾಟ್ ಡೂ ದ ಎಕ್ಸಾಮ್, ಐ ಕೆನಾಟ್ ಸ್ಟಡಿ, ಐ ವಿಲ್ ಫೋಗೆಟ್ ಅಂತ ಹೇಳ್ತಾ ಇದ್ರೆ ದ ನೆಗೆಟಿವ್ ಬುಲ್ ವಿಲ್ ವಿನ್, ರೈಟ್? ಸೊ ದ ಪಾಸಿಟಿವಿಟಿ ಶುಡ್ ಬಿ ಫೆಡ್ ಆಲ್ವೇಸ್. ಯು ಥಿಂಕ್ ಪಾಸಿಟಿವ್, ಟಾಕ್ ಪಾಸಿಟಿವ್, ಅಂಡ್ ಜಸ್ಟ್ ಬಿ ಪಾಸಿಟಿವ್ ಇನ್ ಯುವರ್ ಲೈಫ್. ದಿಸ್ ಇಸ್ ದೆನ್ ಯುವರ್ ಬ್ರೈನ್ ವಿಲ್ ಗೆಟ್ ಯೂಸ್ ಟು ದಿಸ್. ಹೌ ಟು ಫೇಸ್ ದ ಎಕ್ಸಾಮ್ಸ್? ದಿಸ್ ಇಸ್ ಅ ಕಾಮನ್ ಕ್ವೆಶ್ಚನ್ ಫ್ರಮ್ ದ ವೆರಿ ಬಿಗಿನಿಂಗ್. ಫಸ್ಟ್ ಥಿಂಗ್ ಟು ಡೂ ಈಸ್ ಜಸ್ಟ್ ರಿಲ್ಯಾಕ್ಸ್. ನಮ್ಮ ಮೈಂಡ್ ರಿಲ್ಯಾಕ್ಸ್ ಆಗಿದ್ರೆ ಮಾತ್ರ ನಮಗೆ ಓದಲಿಕ್ಕೆ, ಓದಿದ್ದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ, ಅದನ್ನು ಪರೀಕ್ಷೆಯಲ್ಲಿ ಬರೀಲಿಕ್ಕೆ ಸಾಧ್ಯ. ರಿಲ್ಯಾಕ್ಸ್ ಆಗಲಿಲ್ಲ ಅಂದ್ರೆ ಏನೋ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆತಂಕಕ್ಕೊಳಗಾಗ್ತೇವೆ, ಹೆದರಿಕೆ ಬೆವರದು ಎಲ್ಲ ಶುರುವಾಗ್ತದೆ. ಪರೀಕ್ಷೆ ಅಂದ್ರೆ ಹೇಗೆ ರಿಲ್ಯಾಕ್ಸ್ ಮಾಡೋದು? ಜಸ್ಟ್ ಬೈ ಬ್ರೀದಿಂಗ್. ಇದು ಸುಲಭ ಇದೆ. ಜಸ್ಟ್ ಬೈ ಬ್ರೀದಿಂಗ್, ಬ್ರೀದ್ ಇನ್ ಪಾಸಿಟಿವಿಟಿ ಅಂಡ್ ಬ್ರೀದ್ ಔಟ್ ಆಲ್ ದ ನೆಗೆಟಿವಿಟಿ. This will help a lot to relax the brain.
ಯುವರ್ ಬ್ರೈನ್ ವಿಲ್ ಬಿ ಗಿವನ್ ಆಕ್ಸಿಜನ್. ಬ್ರೀದಿಂಗ್ ಇಂದ ನಮ್ಮ ಮೆದುಳಿಗೆ ಆಕ್ಸಿಜನ್ ಸಪ್ಲೈ ಬೇಕಾದಷ್ಟು ಆಗ್ತದೆ. ನಮ್ಮ ಮೆದುಳು ನವಚೇತನಗೊಳ್ತದೆ. ಆಗ ನಾವು ಬ್ರೀದಿಂಗ್ ಮಾಡಿದ್ರೆ ಬೆಳಿಗ್ಗೆ ನಾವು ಎದ್ದ ಕೂಡಲೇ ಹೇಗೆ ಹಲ್ಲುಚ್ತೇವೆ, ಬೆಳಗಿನ ಕೆಲಸಗಳನ್ನು ಮಾಡ್ತೇವೆ, ಅದೇ ರೀತಿ ಅಷ್ಟು ಸಾಮಾನ್ಯವಾಗಿ ಬ್ರೀದಿಂಗ್ ಅಂತ ಮಾಡಬೇಕು. ಅದು ಹೇಗೆ ನಮ್ಗೆ ಉಪಯೋಗ ಆಗ್ತದೆ, ನಮ್ಮ ಮೆದುಳಿಗೆ ಬೇಕಾದಷ್ಟು ಆಕ್ಸಿಜನ್ ಸಪ್ಲೈ ಆಗ್ತದೆ. ಆಗ ರೀಜುವಿನೇಟ್ ಆಗಿ ಆ ಬ್ರೈನ್ ಸೆಲ್ಸ್ ಇಸ್ ರೀಜುವಿನೇಟೆಡ್ ಅಂಡ್ ವಾಟ್ ಎವರ್ ವಿ ಸ್ಟಡಿ ದಿ ವೆನ್ ಇಟ್ ವಿಲ್ ಬಿ ಸ್ಟೋರ್ಡ್. ವಾಟ್ ಎವರ್ ಯು ಸ್ಟಡಿ ಯು ವಿಲ್ ಕೀಪ್ ಇಟ್. Your concentration will be 100%. This is what students need, right? Your concentration will be 100%. Your memory will be 100%. And your confidence will be 100%. Now, kalkad yalla nenpagi namge barilike purso tagadashtu namge nenpo akta irtade. Yake namma brain rejuvenate agide because of the oxygen. The cells will be rejuvenated. ನವಚೇತನಗೊಂಡಿರ್ತದೆ. ಆದ್ರಿಂದ ಎಲ್ಲ ನೆನಪಿಗೆ ಬರ್ತದೆ ಬರೆಯುವಾಗ. ನಮ್ಗೆ ಬರೀಲಿಕ್ಕೆ ಪುರ್ಸೋತಿಲ್ಲ ಅಂತ ಆದಷ್ಟು ನಮ್ಗೆ ವಿಷಯಗಳು ನಮ್ಮ ಬ್ರೈನ್ ಒಂದರಿಂದ ಒಂದು ಅಲೆಗಳ ಸಮುದ್ರದ ಅಲೆ ಹೇಗೆ ಬರ್ತದೆ, ಪುಂಕಾನುಪುಂಕವಾಗಿ ನೆನಪಿಗೆ ಬರ್ತಾ ಇರ್ತದೆ. ಇದು ನಮ್ಗೆ ಅಗತ್ಯ. Isn't it, students? This is what we need: concentration, confidence and memory, which the brain will help us with. Oxygen will help us with all this. Secondly, drink lots of water. If we drink water, it is like internal cleansing. All the parts from our brain to our toe will be cleansed. Neeru naavu eshtu kudittevo adu namma medulininda paadada varege ukurina varege ella angangalannu toledu shubhragolisi and oxidants are nalla horage haakude. It has flush out all the oxidants and our blood will be purified. Hige nama aarogya olladirtade, nama manasu matte sharira eradu tampagirtade neeru kudre. This is internal cleansing. Idu tumba agatya nama belavanigegu, manasika hagu daihika eradu belavanigegu neeru atyagatya. Nama rishimunigalella modlu hege iddru ಉಸಿರಾಟ ಪ್ರಾಣಾಯಾಮ ಮಾಡ್ತಿದ್ರು, ಮತ್ತೆ ಕಮಂಡಲದ ನೀರು. ಇದರಲ್ಲೇ ಅವ್ರು ಎಷ್ಟು ವರ್ಷ ಕಟ್ಲೆ ಸಾಧನೆ ಮಾಡಿದವರು ಅಲ್ವಾ. ನೀರು ಎಷ್ಟು ಅಗತ್ಯ ಅಂತ ಹೇಳಿದ್ರೆ ನಾವು ಅದನ್ನು ಜೀವಜಲ ಅಂತ ಕರಿತೇವೆ. ಇಟ್ ಇಸ್ ಆಸ್ ಇಂಪಾರ್ಟೆಂಟ್ ಆಸ್ ದಟ್. ಔಷಧಂ ಜಾಹ್ನವಿ ತೋಯಂ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತೇವೆ. ಆ ನೀರಿಗೆ ಅಷ್ಟು ಸ್ಥಾನ ಇದೆ, ಅದು ನಮ್ಮ ಔಷಧಿಯ ಹಾಗೆ. ಈ ಔಷಧಿಯನ್ನು ಕೊಡುವ ವೈದ್ಯ ಯಾರು? ಭಗವಂತ. ನಮ್ಗೆ ಸುಲಭವಾಗಿ ಫ್ರೀಯಾಗಿ ಏನು ಖರ್ಚಿಲ್ಲದೆ ಸಿಕ್ಕಿದ ಈ ಎರಡು ಅದ್ಭುತ ಔಷಧಗಳು, ಗಾಳಿ ಮತ್ತೆ ನೀರು, ಆಮ್ಲಜನಕ ಮತ್ತೆ ನೀರು, ಇದನ್ನು ನಾವು ಸಂಪೂರ್ಣವಾಗಿ ಉಪಯೋಗಿಸಲೇಬೇಕು. ಆಮೇಲೆ ಒಳ್ಳೆ ಆಹಾರವನ್ನು ತಿನ್ನಬೇಕು. ಪರೀಕ್ಷೆ ಅಂತ ಹೇಳಿ ತಿನ್ನದೇ ಇರೋದು, ಸ್ವಲ್ಪ ಸ್ವಲ್ಪ ತಿನ್ನೋದು, ಅಥವಾ ಬಿಜಿ ಈಟಿಂಗ್ ಅಂತ ಹೇಳ್ತೇವೆ, ಈ ಕುರುಕುರುಗಳನ್ನೆಲ್ಲ ತಿಂತಾ ಇರೋದು, ಅದು ಮಾಡಿದ್ರೆ ನಮ್ಮ ಶರೀರ ಸೆಲ್ಸ್ ಎಲ್ಲ ಆಂಗ್ಸೈಟಿಯಿಂದ ತುಂಬುತ್ತದೆ. ದ ಸೆಲ್ಸ್ ವಿಲ್ ನಾಟ್ ಬಿ ರಿಲ್ಯಾಕ್ಸ್. ಸೊ ಈಟ್ ವೆಲ್, ಈಟ್ ಗುಡ್ ಫುಡ್, ಟೇಕ್ ರೆಸ್ಟ್, ಇದನ್ನೆಲ್ಲ ನಾವು ಮಾಡಲೇಬೇಕಾಗ್ತದೆ. ಚಂದ ಮಾಡಿ ನಿದ್ದೆ ಮಾಡಬೇಕು. ಒಳ್ಳೆ ನಿದ್ದೆ ಅತ್ಯಗತ್ಯ. 6 ಗಂಟೆ ನಿದ್ದೆ ಒಂದು ಮನುಷ್ಯನಿಗೆ ಖಂಡಿತ ಬೇಕು. ಮನಸ್ಸು ನವಚೇತನಗೊಳ್ಳದೆ ಇರ್ತದೆ, ವಿ ವಿಲ್ ಬಿ ಫ್ರೆಶ್. ಮತ್ತೆ ನಾವು ಕಲ್ತದ್ದು ಹಗಲು ಹೊತ್ತು ಏನ್ ಕಲ್ತಿರ್ತೇವೆ, ನಾವು ಏನು ಒಬ್ಸರ್ವ್ ಮಾಡಿರ್ತೇವೆ, ಏನನ್ನು ಗ್ರಹಿಸಿರ್ತೇವೆ, ಇದನ್ನೆಲ್ಲ ನಮ್ಮ ಮೆದುಳು ಮಧ್ಯರಾತ್ರಿ ಅಂದ್ರೆ ಸಾಧಾರಣ ಉಷಾಕಾಲ ಅಂತ ಹೇಳ್ತೇವೆ, 3 ಗಂಟೆಯಿಂದ 5 ಗಂಟೆವರೆಗೆ ನಮ್ಮ ಮೆದುಳು ಇದನ್ನೆಲ್ಲ ಸ್ಕ್ಯಾನ್ ಮಾಡಿ ಮೆಮೊರಿಗೆ ಹಾಕ್ತದೆ. ಈ ಸೋಷಿಯಲ್ ಮೀಡಿಯಾದಿಂದ ನಾವು ದೂರ ಇರಬೇಕು. ಎಷ್ಟು ಅಗತ್ಯ ಉಂಟು ಅಷ್ಟೇ, ಅದು ನಮ್ಮನ್ನು ಮಾಸ್ಟರ್ ಮಾಡಬಾರ್ದು, ನಾವು ಅದನ್ನು ಮಾಸ್ಟರ್ ಮಾಡಬೇಕು. ವಿ ಶುಡ್ ಬಿ ದ ಮಾಸ್ಟರ್ಸ್, ವಿ ಶುಡ್ ನಾಟ್ ಬಿ ದ ಸ್ಲೇವ್ಸ್ ಆಫ್ ದಿಸ್ ಸೋಷಿಯಲ್ ಮೀಡಿಯಾ. ನಂಗೆ ಎಷ್ಟು ಲೈಕ್ಸ್ ಬಂತು, ಎಷ್ಟು ವಾಟ್ಸ್ಆಪ್ ಮೆಸೇಜಸ್ ಬಂತು, ಇದು ಖಂಡಿತ ಮುಖ್ಯ ಅಲ್ಲ ಜೀವನದಲ್ಲಿ. ಅದರ ಬದಲು ಫೇಸ್ಬುಕ್ ಅಲ್ಲಿ
ನನ್ನ ಒಂದು ಒಳ್ಳೆ ಫ್ರೆಂಡ್ ಇದ್ರೆ ನಮ್ಮ ಫ್ರೆಂಡ್ ಗ್ರೂಪ್ ಇದ್ರೆ ಅವರು ನಮ್ಮ ಮುಖವನ್ನು ಓದಿ ನಮ್ಮ ಫೇಸ್ ಓದಿ ನಮ್ಮ ಫೇಸ್ ಅಂತ ಹೇಳೋ ಪುಸ್ತಕವನ್ನು ಓದಿ ದಟ್ ಇಸ್ ಅ ಫೇಸ್ಬುಕ್ ವಾಟ್ಸ್ಆಪ್ ಫ್ರೆಂಡ್ ಹೌ ಆರ್ ಯು ಅಂತ ಕೇಳಬೇಕು ನಮ್ಮ ಹತ್ರ ಅಯ್ಯೋ ನನಗೆ ಪ್ರಾಬ್ಲಮ್ ವಿ ಶಾಲ್ ಸಾಲ್ವ್ ಇಟ್ ವಿಲ್ ವರ್ಕ್ ಟುಗೆದರ್ ಸಿಟ್ ಟುಗೆದರ್ ಅದು ನಿಜವಾದ ಫೇಸ್ಬುಕ್ ಅಂಡ್ ವಾಟ್ಸ್ಆಪ್ ನಮ್ಮ ಇಡೀ ಜೀವನಕ್ಕೆ ಉಪಯೋಗಕ್ಕೆ ಬರುವಂತ ಅಂತ ದೋಸ್ತಿಗಳನ್ನು ಅಂತ ಗೆಳೆಯರನ್ನು ಗೆಳತಿಯರನ್ನು ನಾವು ಒಟ್ಟು ಮಾಡಿಕೊಳ್ಬೇಕು ಇದು ಒಂದು ತುಂಬಾ ಮುಖ್ಯವಾದ ಅಂಗ ಪರೀಕ್ಷೆ ಸಮಯದಲ್ಲಿ ಫೋಕಸ್ ಮಾಡಬೇಕು ನಾವು ನಮ್ಮ ಫೋಕಸ್ ಓದಿನ ಮೇಲೆ ಮಾತ್ರ ಇರಬೇಕು ಇದ್ರ ಒಟ್ಟಿಗೆ ವಿ ಶುಡ್ ಹ್ಯಾವ್ ಫನ್ ಬ್ರೇಕ್ಸ್ ಅಂತ ಹೇಳ್ತೇವೆ ತಮಾಷೆಗೆ ವಿ ಶುಡ್ ಹ್ಯಾವ್ ಫನ್ ಆಲ್ಸೋ ವೈ ಸ್ಟಡಿ ಬರೀ ಓದೋದಲ್ಲ ಬರೀ ಓದೋದು ಮೇಕ್ಸ್ ಅಸ್ ಅ ಡಲ್ ಪರ್ಸನ್ ಅಲ್ವಾ ನಾವೆಲ್ಲ ಕೇಳಿದ್ದೇವೆ ಆ ಪ್ರೌವರ್ಬ್ ಸೊ ಬರೀ ಓದೋದಲ್ಲ ನಡುವಲ್ಲಿ ನಮ್ಗೆ ಬೇಕಾದ ಬೇರೆ ವಿಷಯಗಳು ಫ್ಯಾಮಿಲಿ ಒಟ್ಟಿಗೆ ಕೂತ್ಕೊಡ್ದು ಅಥವಾ ಫ್ರೆಂಡ್ಸ್ ಒಟ್ಟಿಗೆ ಮಾತಾಡುದು ಅವ್ರ ನಮ್ಗೆ ಬೇಕಾದ್ದು ಏನು ನಮ್ಗೆ ಹವ್ಯಾಸಗಳು ಏನಿದೆ ಡ್ರಾಯಿಂಗ್ ಆಗ್ಲಿ ಏನಾದ್ರು ನಮ್ಮ ಮೈಂಡ್ ರಿಫ್ರೆಶ್ ಆಗ್ಲಿಕ್ಕೆ ನಾವ್ ಏನ್ ಮಾಡ್ಬೋದು ಹೊರಗೆ ಹೋಗುದು ಒಂದು ವಾಕ್ ಹೋಗುದು ಇದೆಲ್ಲ ನಮ್ಮ ಮೈಂಡ್ ರಿಫ್ರೆಶ್ ಆಗ್ತದೆ ರಿಲ್ಯಾಕ್ಸ್ ಆಗ್ತದೆ ಹಾಬೀಸ್ ಅಂತ ಹೇಳುದು ಯಾವತ್ತು ಇರ್ಬೇಕು ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಒಂದೊಂದು ಹಾಬಿ ಇರ್ಲೇಬೇಕು ಕಮ್ಮಿಯಲ್ಲಿ ಹಾಬಿ ಇರುವವರು ಯಾವುದೇ ಹಾಬಿ ಇರುವವರು ಯಾವತ್ತು ಜೀವನದಲ್ಲಿ ಒಬ್ಬಂಟಿಗರಾಗಿರುವುದಿಲ್ಲ ಹಾಬೀಸ್ ವಿಲ್ ಆಲ್ವೇಸ್ ಬಿ ವಿತ್ ಅಸ್ ಥ್ರೂ ಔಟ್ ಅವರ್ ಲೈಫ್ ಸೊ ಬಿಲೀವ್ ಇನ್ ಯೋರ್ ಸೆಲ್ಫ್ ಬಿಲೀವ್ ಇನ್ ಯೋರ್ ಪಾಸಿಟಿವಿಟಿ ಬಿಲೀವ್ ಇನ್ ಯೋರ್ ಸ್ಟಡಿ ಅದನ್ನು ನಾವು ಫಸ್ಟ್ ಮೈಗೂಡಿಸ್ಕೊಳ್ಬೇಕು ರೆಸ್ಪೆಕ್ಟ್ ಯುವರ್ ಸೆಲ್ಫ್ ನಾವು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಲ್ಲಿದ್ರೆ ನಮ್ಮನ್ನು ನಾವು ಡಿಸ್ರೆಸ್ಪೆಕ್ಟ್ ಮಾಡಿದ ಹಾಗೆ ಸೊ ಬಿಲೀವ್ ಇನ್ ಯೋರ್ ಸೆಲ್ಫ್ ಟ್ರಸ್ಟ್ ಯುವರ್ ಸೆಲ್ಫ್ ಅಂಡ್ ನೆವರ್ ಡಿಸ್ಕಸ್ ಅಬೌಟ್ ದ ರಿವಿಷನ್ ಆನ್ ದ ಎಕ್ಸಾಮ್ ಡೇ ಪರೀಕ್ಷೆ ಬಂದ ಕೂಡಲೇ ನಾವು ರಿವಿಷನ್ ಬಗ್ಗೆ ನೀನೆಷ್ಟು ಓದಿದ್ವಿ ನೀನೆಷ್ಟು ಓದಿದ್ವಿ ಅಂತ ಕೇಳಿದ್ರೆ ಅಲ್ಲಿ ನಮ್ಗೆ ಪ್ರಾಬ್ಲಮ್ ಬರ್ತಿದೆ ನಾನೇನ್ ಓದಿದ್ದೇನೆ ಅದರ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸ ಇದೆ ನನ್ನ ಮೇಲೆ ವಿಶ್ವಾಸ ಇದೆ ಅಂತ ಹೇಳಿ ನಾನು ಮುಂದುವರಿಬೇಕು ಇದು ನಮ್ಗೆ ರಿಲ್ಯಾಕ್ಸ್ ಆಗಿ ಪರೀಕ್ಷೆಯನ್ನು ಬರೀಲಿಕ್ಕೆ ತುಂಬಾ ಸಹಾಯ ಮಾಡ್ತದೆ ಮತ್ತೆ ಸ್ಪೀಕ್ ಔಟ್ ನಾವು ಮಾತಾಡ್ಬೇಕು ಯಾವತ್ತು ಮಾತಾಡುವ ಅಭ್ಯಾಸವನ್ನು ಇಟ್ಕೊಳ್ಬೇಕು ಎಲ್ಲವನ್ನು ಒಳಗೆ ಇಟ್ಕೊಳ್ಳೋದಿಲ್ಲ ವಿ ಶುಡ್ ಸ್ಪೀಕ್ ಔಟ್ ಫೋಕಸ್ ಆನ್ ದ ಪ್ರಾಬ್ಲಮ್ಸ್ ನಮ್ಗೇನು ಸಮಸ್ಯೆ ಇದೆ ಅದ್ರ ಮೇಲೆ ನಾವು ಫೋಕಸ್ ಮಾಡ್ಬೇಕು ಹೊರತು ಫೋಕಸ್ ಆನ್ ದ ಸೊಲ್ಯೂಷನ್ಸ್ ನಾಟ್ ದ ಪ್ರಾಬ್ಲಮ್ಸ್ ಪ್ರಾಬ್ಲಮ್ ಮೇಲೆ ನಾವು ಫೋಕಸ್ ಮಾಡಿದ್ರೆ ನಂಗೆ ಆಗುದಿಲ್ಲ ಅದು ಇಲ್ಲ ಇದು ಇಲ್ಲ ಅಂತ ಪ್ರಾಬ್ಲಮ್ ಅನ್ನೇ ನಾವು ಫೋಕಸ್ ಮಾಡಿದ್ರೆ ಪ್ರಾಬ್ಲಮ್ಸ್ ವಿಲ್ ಗೋ ಆನ್ ಮಲ್ಟಿಪ್ಲೈಂಗ್ ಅದ್ರ ಬದಲು ಫೋಕಸ್ ಆನ್ ಸೊಲ್ಯೂಷನ್ಸ್ ನಾನು ಏನ್ ಮಾಡ್ಬೇಕು ಅದ್ರ ಮೇಲೆ ನಾನು ಫೋಕಸ್ ಮಾಡ್ಬೇಕು ಅದನ್ನೆಲ್ಲ ಹೇಗೆ ನಾನು ಒಟ್ಟು ಮಾಡ್ಬೋದು ನನ್ನ ಬೇರೆ ಬೇರೆ ಆಸ್ಪೆಕ್ಟ್ಸ್ ಅನ್ನು ಕಲೀಲಿಕ್ಕೆ ನಾನು ಹೇಗೆ ಒಟ್ಟು ಮಾಡ್ಬೋದು ಅದ್ರ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡ್ಬೇಕು ಮತ್ತೆ ನಾವು ಹೇಳ್ತೇವೆ ವೈ ವರಿ ಅಂತ ವರಿ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ ಪಾಸ್ಟ್ ಇಸ್ ಪಾಸ್ಟ್ ಪ್ರೆಸೆಂಟ್ ಇಸ್ ಇನ್ ಮೈ ಹ್ಯಾಂಡ್ ಅಲ್ವಾ ದಟ್ ಇಸ್ ದ ಬಿಗ್ಗೆಸ್ಟ್ ಪ್ರೆಸೆಂಟ್ ಇವತ್ತಿನ ನನ್ನ ಕೈಯಲ್ಲಿ ಇರುವ ಆ ಒಳ್ಳೆ ಹಣ್ಣನ್ನು ನಾನು ಇವತ್ತು ತಿನ್ಬೇಕು ಇವತ್ತನ್ನು ನಾನು ಅನುಭವಿಸ್ಬೇಕು ಐ ಶುಡ್ ಎಂಜಾಯ್ ಟುಡೇ ರಾದರ್ ದನ್ ಥಿಂಕಿಂಗ್ ಅಬೌಟ್ ದ ಪಾಸ್ಟ್ ಅವರ್ ಫ್ಯೂಚರ್ ನಮ್ಗೆ ಗೊತ್ತಿಲ್ಲ ದಟ್ ಇಸ್ ಅ ಮಿಸ್ಟ್ರಿ ಸೊ ಫ್ಯೂಚರ್ ಯಾರಿಗೂ ಗೊತ್ತಿಲ್ಲ ಟುಡೇ ಐ ನೋ ಟುಡೇ ಇಸ್ ಇನ್ ಮೈ ಹ್ಯಾಂಡ್ ಟುಡೇಸ್ ಡೇ ಇಸ್ ಇನ್ ಮೈ ಹ್ಯಾಂಡ್ ಐ ಹ್ಯಾವ್ ಟೈಮ್ ವಿತ್ ಮೀ ಸೊ ವರಿ ಮಾಡ್ಬೇಕು ಅಂತಿಲ್ಲ ವೆನ್ ಯು ಇಫ್ ಯು ಹ್ಯಾವ್ ಸಮಥಿಂಗ್ ಟು ವರಿ ಯು ಹ್ಯಾವ್ ಟೂ ಸೊಲ್ಯೂಷನ್ಸ್ ಐದರ್ ಇಸ್ ದೇರ್ ಅ ಸೊಲ್ಯೂಷನ್ ಆರ್ ದೇರ್ ಇಸ್ ನೋ ಸೊಲ್ಯೂಷನ್ ಸಪೋಸ್ ದೇರ್ ಇಸ್ ಅ ಸೊಲ್ಯೂಷನ್ ಫಾರ್ ಯುವರ್ ವರಿ ಯು ವರ್ಕ್ ಟುವರ್ಡ್ಸ್ ದಟ್ ಫಾರ್ಗೆಟ್ ಅಬೌಟ್ ದ ವರಿ ಓಕೆ ಸಪೋಸ್ ಯು ಡೋಂಟ್ ಹ್ಯಾವ್ ಎನಿ ಸೊಲ್ಯೂಷನ್ ಫಾರ್ ಯುವರ್ ವರಿ ದೆನ್ ವೈ ವರಿ ಇದನ್ನು ನಾವು ಸ್ಟ್ರಾಂಗ್ ಆಗಿ ಹೇಳ್ತೇವೆ ಐದರ್ ವರ್ಕ್ ಟುವರ್ಡ್ಸ್ ದ ಸೊಲ್ಯೂಷನ್ ಆರ್ ಫಾರ್ಗೆಟ್ ಅಬೌಟ್ ದ ವರಿ ಇದಕ್ಕೆ ಸೊಲ್ಯೂಷನ್ ಇಲ್ಲ ಅಂದ್ರೆ ನಾವು ಯಾಕೆ ಅದ್ರ ಬೇರೆ ವರಿ ಮಾಡ್ಬೇಕು ಆಲ್ ದೀಸ್ ಆರ್ ಪಾಸಿಟಿವ್ ಥಿಂಕಿಂಗ್ ವಿಚ್ ವಿಲ್ ಹೆಲ್ಪ್ ಅಸ್ ಅ ಲಾಟ್ ಎಂಜಾಯ್ ವಾಟ್ ಯು ಡೂ ಅಂಡ್ ಡೂ ಓನ್ಲಿ ವಾಟ್ ಯು ಎಂಜಾಯ್ ಅಂತ ಹೇಳ್ತೇವೆ ನಮ್ಗೆ ಯಾವ್ದು ಖುಷಿ ಕೊಡ್ತದ ಅದನ್ನೇ ಮಾಡ್ಬೇಕು ಖುಷಿ ಕೊಡೋದನ್ನು ನಾವು ಮಾಡಿಕೊಂಡು ಮುಂದಿಟ್ಟಿದ್ರೆ ನಾವು ಯಾವತ್ತೂ ಮುಂದುವರಿಯೋದಿಲ್ಲ ಪ್ರತಿ ಒಂದರಲ್ಲಿಯೂ ನಾವು ಖುಷಿಯನ್ನು ಕಾಣಬೇಕು ಓದೋದ್ರಲ್ಲಿಯ
ಅಥವಾ ಇನ್ನೊಬ್ರಿಗೆ ಸಹಾಯ ಮಾಡೋದ್ರಲ್ಲಿ ಯಾವುದ್ರಲ್ಲಿಯೂ ನಾವು ಖುಷಿಯನ್ನು ಕಾಣಬೇಕು. ಇದಕ್ಕೆ ಮತ್ತೊಂದು ಯೋಲೋ ಅಂತ ಹೇಳ್ತೇವೆ ನಾವು. ಯೋಲೋ ನೀವು ಮಕ್ಕಳಿಗೆ ಸ್ಟೂಡೆಂಟ್ ಫಸ್ಟ್ ನೋಯಿಂಗ್ ವಾಟ್ ಇಸ್ ಯೋಲೋ. ಯೋಲೋ ಅಂದ್ರೆ ಯು ಓನ್ಲಿ ಲಿವ್ ಒನ್ಸ್ ಅಂತ. ಸೊ ವೆನ್ ವಿ ಹ್ಯಾವ್ ಒನ್ ಲೈಫ್ ವೈ ನಾಟ್ ಎಂಜಾಯ್ ದಟ್. ವಿ ಶುಡ್ ಎಂಜಾಯ್ ಎವ್ರಿ ಬಿಟ್ ಎವ್ರಿ ಇಂಚ್ ಎವ್ರಿ ಡೇ ಆಫ್ ಅವರ್ ಲೈಫ್. ಫಿಲ್ ಇಟ್ ವಿತ್ ಗುಡ್ ಮೆಮರೀಸ್. ಈ ಗುಡ್ ಮೆಮರೀಸ್ ಅಂತ ಹೇಳಿದ್ರೆ ನಮ್ಗೆ ಲೇಟರ್ ಆನ್ ಇನ್ ಅವರ್ ಲೈಫ್ ನಮ್ಗೆ ಬೇಕಾಗ್ತದೆ. ಸ್ವಾಮಿ ಸುಖಬೋಧಾನಂದ ಜಿ ಅಂತ ಒಬ್ಬರಿದ್ದಾರೆ, ನನಗೆ ನಾನು ತುಂಬಾ ಅವರನ್ನು ಫಾಲೋ ಮಾಡ್ತೇನೆ. ಅವರ ಒಂದು ಸಣ್ಣ ಕತೆ ಇದೆ, ಆ ಕಥೆಯನ್ನು ನಾನು ಹೇಳ್ತೇನೆ. ಕತೆ ಕೇಳಲಿಕ್ಕೆ ನಮ್ಗೆಲ್ರಿಗೂ ಇಷ್ಟ ಅಲ್ವಾ? ಒಂದು ಸಣ್ಣ ಕತೆ ಹೇಳ್ತೇನೆ. ಒಂದು ಗಂಡ ಹೆಂಡತಿದ್ದು ಕತೆ. ಆ ಹೆಂಡತಿ ಸಿಕ್ಕಾಪಟ್ಟೆ ಜೋರು, ಗಂಡನಿಗೆ ಇಡೀ ದಿವಸ ಬೈದುಕೊಂಡು ಶಿ ವಿಲ್ ಬಿ ನ್ಯಾಗಿಂಗ್ ದ ಹಸ್ಬೆಂಡ್ ಹೋಲ್ ಡೇ. ಏನೇನೋ ಶಬ್ದಗಳೊಟ್ಟಿಗೆ ಅವಳು ಗಂಡನಿಗೆ ಬೈತಾಳೆ. ಯೂಸ್ಲೆಸ್ ಅಲ್ಲ, ಹೋಪ್ಲೆಸ್ ಅಲ್ಲ, ಗುಡ್ ಫಾರ್ ನಥಿಂಗ್, ಟೈಮ್ ವೇಸ್ಟ್ ಅಂತೆಲ್ಲ, ವೇಸ್ಟ್ ಬಾಡಿ, ಹೀಗೆಲ್ಲ ಬೈಗಳು ಗಂಡನಿಗೆ. ಗಂಡನಿಗೆ ಕೇಳಿ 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 ಸಾಕಾಗಿರ್ತದೆ. ಹಿ ವಿಲ್ ಬಿ ಫೆಡ್ ಅಪ್. ದೆನ್ ಹಿ ವಿಲ್ ಗೋ ಟು ಒನ್ ಸ್ವಾಮೀಜಿ, ಸುಖಬೋಧಾನಂದ ಜಿ ಅಂತ ಅವರ ಹೆಸರು. ಅವ್ರ ಹತ್ರ, ದಿಸ್ ಇಸ್ ಅ ರಿಯಲ್ ಫ್ಯಾಕ್ಟ್, ಅವ್ರ ಹತ್ರ ಹೋಗಿ ಹೇಳ್ತಾನೆ, ಸ್ವಾಮೀಜಿ ನನ್ಗೆ ನನ್ನ ಹೆಂಡತಿ ಒಟ್ಟಿಗೆ ಸಾಧ್ಯವೇ ಇಲ್ಲ, ಐ ಹ್ಯಾವ್ ಟು ಲೀವ್ ಹರ್, ಅಷ್ಟು ಸಾಕಾಗಿ ಹೋಗಿ. ಹೋಲ್ ಡೇ ಶಿ ವಿಲ್ ಬಿ ನ್ಯಾಗಿಂಗ್ಲಿ ನ್ಯಾಗಿಂಗ್ಲಿ ನ್ಯಾಗಿಂಗ್ಲಿ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಶಿ ವಿಲ್ ನ್ಯಾಗಿಂಗ್. ಸೊ ವಾಟ್ ಆಮ್ ಐ ಟು ಡೂ ಅಂತ ಕೇಳ್ತಾರೆ. ಆಗ ಸುಖಬೋಧಾನಂದ ಏನ್ ಹೇಳ್ತಾರೆ, ಅವ್ಳು ಯಾವ ರೀತಿ ನ್ಯಾಗ್ ಮಾಡ್ತಾಳಿ ನಾನು, ಇಲ್ಲ ಅದು ಹೇಳಿ ಪ್ರಯೋಜನ ಎಲ್ಲ ಅಷ್ಟು ಮಾಡ್ತಾಳೆ, ಇಲ್ಲ ಯು ಸ್ಟಾರ್ಟ್ ಎಂಜಾಯಿಂಗ್ ಹರ್ ನ್ಯಾಗಿಂಗ್ ಅಂತ ಹೇಳ್ತಾರೆ. ನೋ ಸ್ವಾಮೀಜಿ, ದಟ್ ಇಸ್ ಇಂಪಾಸಿಬಲ್, ಆ ಹೋಪ್ ನೈನ್ ಎಂಜಾಯ್ ವೆನ್ ಸಂಬಡಿ ಇಸ್ ಹೋಲ್ಡಿಂಗ್ ಮೀ ಸೋ ಮಚ್. ನೋ ಯು ಗೋ ಹೋಮ್ ಅಂಡ್ ಟ್ರೈ ಅಂತ ಹೇಳ್ತಾರೆ. ಮನೆಗೆ ಬರ್ತಾರೆ, ಮನೆಗೆ ಬಂದ ಕೂಡಲೇ ಇಲ್ಲಿ ಒಂದಷ್ಟು ಬೈಗಳು ರೆಡಿ ಆಗ್ತದೆ. ಎಲ್ಲಿ ಹೋದ್ರು ಟೈಮ್ ವೇಸ್ಟ್ ಮಾಡಿದ್ದು, ದಟ್ ಡ್ರೆಸ್ ದಟ್ ಡ್ರೆಸ್ ಹೇಳಿ ಸಿಕ್ಕಾಪಟ್ಟೆ ಬೈಗಳು. ಬಟ್ ದೆನ್ ಹಿ ವಿಲ್ ಥಿಂಕ್, ಸ್ವಾಮೀಜಿ ನನಗೆ ಎಂಜಾಯ್ ಮಾಡು ಅಂತ ಹೇಳಿದ್ದಾರೆ, ಲೆಟ್ ಮೀ ಟ್ರೈ ಅಂತ ಹೇಳಿ. ಆಫ್ಟರ್ ದಟ್ ವಾಟ್ ಹಿ ಡು, ಹಿ ವಿಲ್ ಗೋ ವೆನೆವರ್ ಶಿ ಸ್ಟಾರ್ಟ್ಸ್ ನ್ಯಾಗಿಂಗ್ ಹಿಮ್, ಹಿ ವಿಲ್ ಲಿಸನ್. ಲಿಸನ್ ಮಾಡುವಾಗ ಅವನಿಗೆ ಕಾಣ್ತದೆ ಅವಳು ಪಿಯುಸಿ ಫೇಲ್, ಆದ್ರೂ ಇಷ್ಟು ಅವಳ ಶಬ್ದಕೋಶದಲ್ಲಿ ಏನು ಶಬ್ದ ಭಂಡಾರ ಇದೆ, ಏನು ಡ್ರಾಮ್ಯಾಟಿಕ್ಸ್ ಇದೆ ಅವಳ ಮಾತಲ್ಲಿ, ಇದನ್ನೆಲ್ಲ ನಾನು ಅಬ್ಸರ್ವ್ ಮಾಡಲಿಲ್ಲ ಇಷ್ಟು ಸಮಯ. ಒಮ್ಮೆ ಹೈ ನೋಟಲ್ಲಿ ಬೈತಾಳೆ, ಒಮ್ಮೆ ಮಧ್ಯಮ ಸ್ಥಾಯಿಯಲ್ಲಿ ಬೈತಾಳೆ, ಒಮ್ಮೆ ಲೋ ನೋಟಲ್ಲಿ ಬೈತಾಳೆ. ಆಲ್ ದೀಸ್ ಡ್ರಾಮ್ಯಾಟಿಕ್ಸ್, ರೇಸಿಂಗ್ ದ ವಾಯ್ಸ್, ಮೇಲ್ ವಾಯ್ಸ್ ಅಂಡ್ ಲೋವರ್ ವಾಯ್ಸ್, ಶಿ ಇಸ್ ಸೋ ಇಂಟೆಲಿಜೆಂಟ್ ಅಂತ ಹೇಳಿ ಹಿ ಸ್ಟಾರ್ಟೆಡ್ ಅಪ್ರಿಷಿಯೇಟಿಂಗ್ ಹರ್. ಸೊ ಆಫ್ಟರ್ ದಟ್ ವೆನೆವರ್ ಶಿ ಸ್ಟಾರ್ಟೆಡ್ ನ್ಯಾಗಿಂಗ್, ಹಿ ಎಂಜಾಯ್ಡ್ ಇಟ್. ಆಫ್ಟರ್ ಏಟ್ ಡೇಸ್ ಇಟ್ ಕಮ್ ಪ್ರಾಬ್ಲಮ್ ಇಟ್. ಸೊ ದಿಸ್ ಇಸ್ ವಾಟ್ ಐ ಫೀಲಿಂಗ್. ಈಗಲೂ ಏನ್ ಮಾಡ್ತದೆ, ಜೋರು ಮಳೆ ಬರ್ತಾ ಇರುವಾಗ ಮಕ್ಕಳೆಲ್ಲ ತಕ್ಷಣ ಒಂದು ಜಾಗಕ್ಕೆ ಹೋಗಿ ಚಂಡಿ ಆಗಬಾರ್ದು ಅಂತ ಹೇಳಿ, ದೇ ಡೋಂಟ್ ವಾಂಟ್ ಟು ಗೆಟ್ ವೆಟ್, ಸೊ ದೇ ವಿಲ್ ಗೋ ಟು ಶೆಲ್ಟರ್ ಅಂಡ್ ಸಿಟ್ ದೇರ್ ಟು ಟೇಕ್ ಶೆಲ್ಟರ್ ಫ್ರಮ್ ದಿಸ್ ರೈನ್. ಬಟ್ ವಾಟ್ ವಿಲ್ ದ ಈಗಲ್ ಡೂ? ದ ಈಗಲ್ ಆಲ್ವೇಸ್ ಸೋರ್ಸ್ ಅಬೌವ್ ದ ಕ್ಲೌಡ್ ಅಂಡ್ ಇಟ್ ವೋಂಟ್ ಗೆಟ್ ವೆಟ್. ದಿಸ್ ಇಸ್ ದ ಡಿಫರೆನ್ಸ್. ವಿ ಶುಡ್ ರೈಸ್ ಅಬೌವ್ ಅವರ್ ಪ್ರಾಬ್ಲಮ್, ವಿ ಶುಡ್ ಸೋರ್ ಅಬೌವ್ ಅವರ್ ಪ್ರಾಬ್ಲಮ್. This is the best way to face all the problems anta nanu kaantide. We should talk about it, we should deal with it. Aagilla andre talk about it to somebody. We have our parents, we have our lecturers, we have the college responsible people. We can talk to them. Whatever problems we have, they definitely will try to solve our problems. So problems na barlo, focus on the solutions. If not, you can always consult a counselor who will definitely deal with your problems with full confidentiality. ನೀವ್ ಏನ್ ಬೇಕಿದ್ರು ಅವ್ರ ಹತ್ರ ಮಾತಾಡ್ಬೋದು. ಟು ಅ ಕೌನ್ಸಿಲರ್, ಅವರು ಯಾರ ಹತ್ರ ಹೇಳಿಕ್ ಹೋದ್ರೆ, ಬಿಕಾಸ್ ದಟ್ ಈಸ್ ದ ಫಸ್ಟ್ ರೂಲ್ ಆಫ್ ಕೌನ್ಸಿಲರ್, ಕಾನ್ಫಿಡೆನ್ಶಿಯಾಲಿಟಿ. ಸೊ ಏನಿದ್ರು ಮನಬೆಚ್ಚಿ ಮಾತಾಡ್ಬೇಕು, ರಿಲ್ಯಾಕ್ಸ್ ಆಗಿರ್ಬೇಕು. ಓನ್ಲಿ ದೆನ್ ಲೈಫ್ ವಿಲ್ ಬಿ. ನೀವೆಲ್ಲ ಏನ್ ಹೇಳ್ತೀರಿ, ಜಿಂಗಲ್ ಅಲ್ಲ ಹೇಳೋದಿಲ್ವಾ ಸ್ಟೂಡೆಂಟ್? ಎಸ್,
may enjoy your life. Be happy. After all, only that matters. So students, I wish you all the best for your studies. Do well in your exams. Relax. More than anything, just relax. Just chill. Chill my reins helta. I think I can, with this good note, I will end my talk. Thank you students for listening. Thank you, ma'am. Yes. Now I ask our participants, if you all have any queries, you all can unmute and you can ask, or there is a chat box, you can put your question in the chat box. Okay. Our participants are thanking you so much, ma'am. So it means that they have definitely understood and gained most of the knowledge which you have given. Since you not only told how to overcome the stress and anxiety, you also told how the water is important, which is indeed important in the past, in present, as well as in future. Thank you so much, ma'am, for being with us and gracing this occasion. Thank you so much. Thank you. Thank you. It was nice talking to you all. Thank you. Thank you, ma'am. Okay. I take this opportunity to thank our chief guest, Shri Ravi Chandra ji, syndicate member of Mangalore University, for being with us and giving the words of wisdom. Thank you, sir. I thank our beloved principal, Dr. Uday Kumar M.A., for his constant support in organizing this event. Thank you, sir. I take this opportunity to thank the coordinator of Department of PG Studies in Commerce, Dr. A. Siddhik, for his constant support in organizing this event. Thank you, sir. I also thank Dr. Subhashini Srivatsa, convener of Commerce Association of University College, Mangalore, for being with us. Thank you, madam. I thank President of Alumni Association, Mr. Venkatesh Nayak, for organizing this event. Thank you, sir. I must thank Mr. Guru Prasad, who is a faculty of Journalism Department, for giving us a technical session. And of course, it is a thanks which goes to our participants who have gained the knowledge of this session. I believe that today's session has given you some insight how to overcome the stress and anxiety and write your exam in the coming month. So I thank all the participants, office bearers of alumni, members of Alumni Association, teaching faculty, non-teaching staff of Department of PG Studies in Commerce, and the people who are watching us on YouTube live streaming. Thank you, one and all. We have put the feedback link in the chat box, so I request you all to kindly click on that and fill your form.